ಸ್ವಾಮಿ. ದೇವಿ ನಮಸ್ಕಾರ. ಮಂಗಳವಾಗಲಿ. ಇದೇನಿತ್ತು ಸ್ವಾಮಿ, ಸದಾ ನಿಮ್ಮ ಮುಖ ಕಮಲವು ಕೊಳದ ಕೆಂದಾವರಿಯಂತೆ ಅರಳುತ್ತಿತ್ತಲ್ಲವೇ? ಈ ರೀತಿ ಹೀಗಿರಲು ಕಾರಣವೇನು? ದೇವಿ, ಗೈದೆನು ನಾನೆಂದು ಅಪಮಾನವ. ದೇವಿ ಸ್ವಾಮಿ, ಗೈದೆನು ನಾನೆಂದು ಅಪಮಾನವ. ತಿಳಿಯದೆ ನಾನು ವಿಧಿಯ ಪರಿಭವ, ತಿಳಿಯದೆ ನಾನು ವಿಧಿಯ ಪರಿಭವ. ಗೈದೆನು ನಾನೆಂದು ಅಪಮಾನವ. ದೇವಿ, ಪ್ರಾಣೇಶ್ವರ, ಏನಂದರಿಯದ ನಾನು ಕ್ಷಣದೊಳು ಇಟ್ಟೆನು ವಚನ. ಏನಂದರಿಯದ ನಾನು ಕ್ಷಣದೊಳು ಇಟ್ಟೆನು ವಚನ. ಕಂಡರೆ ನಗದಿವುದೇ ಈ ಜಗವು, ಕಂಡರೆ ನಗದಿವುದೇ ಈ ಜಗವು. ಯಾರಾಗುವಿರೋ ಪಾಪಿಗೆ ನೆರವು, ಯಾರಾಗುವಿರೋ ಪಾಪಿಗೆ ನೆರವು. ಗೈದೆನು ನಾನೆಂದು ಅಪಮಾನವ. ತಿಳಿಯದೆ ನಾನು ವಿಧಿಯ ಪರಿಭವ, ತಿಳಿಯದೆ ನಾನು ವಿಧಿಯ ಪರಿಭವ. ಗೈದೆನು ನಾನೆಂದು ಅಪಮಾನವ. ದೇವಿ, ಸ್ವಾಮಿ, ನಾನು ಏನೆಂದು ಹೇಳಲಿ? ಆ ಶ್ರೀಕೃಷ್ಣ ಪರಮಾತ್ಮನ ಪುತ್ರನಾದ ಮನ್ಮಥನೊಡನೆ ನಮ್ಮ ಕುಮಾರಿಯಾದ ರತಿಯನ್ನು ಕೊಟ್ಟು ಲಗ್ನ ಮಾಡುವುದಾಗಿ ಹೇಳಿ ಕರಭಾಷೆ ಕೊಟ್ಟಿರುವೆನು. ಇದು ನಿನಗೆ ಸಮ್ಮತವೇ? ಸ್ವಾಮಿ, ಆಗಿದ್ದು ಆಗಿ ಹೋಯಿತಲ್ಲವೇ? ಮುಂದಿನ ಕಾರ್ಯವನ್ನು ನೋಡೋಣ. ಹಾಗಾದರೆ ನಡೆದೇವಿ, ಕುಮಾರಿಯನ್ನು ಕರೆದುಕೊಂಡು ಹೋಗಿ ಶೃಂಗಾರಭೂಷಿತನಾಗಿ ಅಲಂಕರಿಸಿಕೊಂಡು ಬಾ. ಆಗಲಿ ಸ್ವಾಮಿ. ನನಗೆ ನಮಸ್ಕರಿಸುವೆನು. ರಾಜೇಂದ್ರ, ನಿನಗೆ ಮಂಗಳವಾಗಲಿ. ರಾಜೇಂದ್ರ, ನಿನ್ನ ಮಾತಿನಂತೆ ನಾವೆಲ್ಲರೂ ರತಿ ಮನ್ಮಥರ ಕಲ್ಯಾಣಕ್ಕೆ ಬಂದಿರುವೆವು. ಶುಭ ವೇಳೆಯಲ್ಲಿ ಶುಭ ಕಾರ್ಯ ನಡೆಯಲಿ. ಹಾಗೆ ಆಗಲಿ ಪರಮಾತ್ಮ. ಬಾರೋ, ತಡವಾಯ್ತು. ಸಮಯ ಅಂತಿರೋದ್ರೆ ಪ್ರಯೋಜನ ಆಗೋದಿಲ್ಲ. ಲಗ್ನ ಕೂಡಿ ಬಂದಾಗ ಲಗ್ನ ಆಗ್ಬೇಕಲ್ವೇನೋ? ಯಾರಿಗೆ? ಓದು ಹೊರನಿಗೆ. ನಿನಗಂತೂ ಇಲ್ಲ ಭಾಗ್ಯ. ಸುಮ್ಮನೆ ನಿಂತ್ಕೊಬಿಡು ಮರ್ಯಾದೆ. ಭಾಗ್ಯ ಬೇಡ ಕಣಪ್ಪ, ಬೇರೆ ಹೆಸರಿರ್ಲಿ. ಲಕ್ಷ್ಮಿ, ಭಾಗ್ಯ ಬೇಡ. ಮುಂಡರೆ, ನಿನಗೆ ಯಾವುದು ದೊರಕಲಿಕ್ಕಿಲ್ಲ. ಏನೋ ನನ್ನ ಜೊತೆ ಇದ್ದು ನನ್ನ ಸೇವೆ ಮಾಡು. ಯಾವ್ದಾದ್ರು ಭಾಗ್ಯ ದೊರಕು ಹೌದು. ಹೆಸರು ಚೆನ್ನಾಗಿಲ್ಲ ಕಣಪ್ಪ. ಹೆಸರು ಚೆನ್ನಾಗಿಲ್ವೇ? ಭಾಗ್ಯ ಮುಂಡರೆ, ಶೂದ್ರ ಮುಂಡಾಗ ನೀನು, ಮನುಷ್ಯ ಮುಂಡಾಗ ನೀನು. ಸಂಸ್ಕಾರ ಕಲ್ತಿರ್ಬೇಕು ಕಣ. ಹಂಗಂದ್ರೆ ಏನಪ್ಪ? ವಿಕ್ಕಿ ಮುಂಡರೆ, ಎಲ್ಲಾರ ಮುಂದೆ ಸಂಸ್ಕಾರ ಹೇಳಲಿಕ್ಕೆ ಆಗಲ್ಲ. ಸಂಸಾರ ನಾನು ಮಾಡ್ತೀನಿ ಬಿಡಪ್ಪ. ಸಂಸ್ಕಾರ ಮಾಡ್ತೀಯ, ಸಂಸ್ಕಾರ ಕಲಿಯೋ. ಸಂಸಾರ ಮಾಡು. ಲಗ್ನ ಮಂಟಪಕ್ಕೆ ಬಂದವ ಇನ್ನು ಬರ್ತಾವ್ರಿ. ವಧು ಎಲ್ಲಿ ಕಾಣ್ತಾ ಇಲ್ಲ. ವಧು ಬರ್ತಾಯ್ತ ಕಣಪ್ಪ. ವರನಲ್ಲಿ ಕಾಣ್ತಾ ಇಲ್ಲ. ವರನು ಬಂದವ್ರೆ ಕಣಪ್ಪ. ಯಾವ್ದು ಕಾಣ್ಲಿ ಬಿಡ್ಲಿ ಸಂಭಾವನೆ. ಶುಭ ಮುಹೂರ್ತ. ನೀನು ಹೋಯ್ ಕೊಡೋ ಹೋದು ಹೊರನಿಗೆ. ಯಾರು ನೋಡಿ ಕೊಡು. ತಗೊಂಬರ್ರಿಪ್ಪ. ಸುಂದರಾಂಗಿಯ ಪ್ರೇಮ ಬಾಬಲೆ ಎಂದು ನನ್ನನ್ನು ಬರಿಸುವೆ. ಸುಂದರಾಂಗಿಯ ಪ್ರೇಮ ಬಾಬಲೆ ಎಂದು ನಿನ್ನನ್ನು ಬರಿಸುವೆ. ಮೋಹನಾಂಗಿಯ ಕಂಠಕೀಗಲೆ, ಮೋಹನಾಂಗಿಯ ಕಂಠಕೀಗಲೆ ಪುಷ್ಪ
ಸುಂದರಾಂಗನ ಪ್ರೇಮ ಭಾವದಳೆಂದು ಮುದದಿ ವರಿಸುವೆ ಸುಂದರಾಂಗನ ಪ್ರೇಮ ಭಾವದಳೆಂದು ಮುದದಿ ವರಿಸುವೆ ಚಂದದಿಂದಲೇ ಗಂಡ ದೇಹಕ್ಕೆ ಪುಷ್ಪಹಾರವ ಹಾಕುವೆ ಸುಂದರಾಂಗನ ಪ್ರೇಮ ಭಾವದಳೆಂದು ಮುದದಿ ವರಿಸುವೆ ಸ್ವಲ್ಪ ಗಂಡು ಹೆಣ್ಣು ಹೀಗೆ ಮುಂದೆ ಬರಲಿ. ಸೂರ್ಯನ ಕಂಡಿಯಾ, ಚಂದ್ರನ ಕಂಡಿಯಾ? ಸೂರ್ಯ ಎಲ್ಲಿ ಹುಟ್ಟವನೆ ಕಾಣಕ್ಕೆ ಇದಕ್ಕೆ ಸುಂದರ ಅಭಿಷೇಕ್ನ ಮದುವೆ ಮಾಡಿಸ್ತಾನಂತೆ ಸೂರ್ಯನೇ ಹುಟ್ಟಿ ಹೆಣ್ಣನ ಕಂಡಿಯಾ? ಸುಮ್ಮನೆ ಆಗ ಅನ್ಬೇಕು, ಕಾಣೋದಿಲ್ಲ ಸೂರ್ಯ ಚಂದ್ರ ಕಾಣೋದಿಲ್ಲ, ಹಾಗೆ ಅನ್ಬೇಕು. ಆಮೇಲೆ ಗೊತ್ತಾಗುತ್ತೆ ಚಂದ ಉಚ್ಚಾರುವ ಅಂತ. ಕಾಯ್ತಾನ ಹೊಯ್ಬೇಕಿ. ಅಲ್ಲ ಕಣಮ್ಮ, ಸೂರ್ಯನ ಕಂಡ್ಯಾ? ಕಂಡಿಲ್ಲ, ಗೊತ್ತಿಲ್ಲ, ಬಂದಿಲ್ಲ. ಸುಳ್ಳು ಹೇಳಿ ಕಣ, ಬ್ರಾಹ್ಮಣ ಕೆಲಸ ಬರೀ ಸುಳ್ಳು ಹೇಳೋ. ಮುಂಚೆನೆ ಕಂಡಿದ್ದೀನಿ. ಚಂದ್ರನ ಕಂಡ್ಯಾ? ಕಂಡಿದ್ದೀನಿ. ಮುತ್ತಿನಂತ ಗಂಡನ ಕಂಡ್ಯಾ? ಇಲ್ಲೇ ಅಯ್ಯೋ ಅದು ಹಾಗಲ್ಲ ಕಣಮ್ಮ, ಹಿರಿಯವರು ಹೇಳಿದ್ದಾರೆ ಮುತ್ತಿನಂತ ಗಂಡನ ಕಂಡ್ಯಾ ಅಂತ ಅನ್ಬೇಕು. ನಾಚಿಕೆ ಸಂಭಾವನೆ ಅದು ನಮ್ಮ ಪಿತಾಶ್ರೀ ಕೊಡ್ತಾರೆ. ಪಿತಾಸಿನ ನಮ್ಮ ದೊರೆ ಕಮಲೇಶ್ವರ ಪ್ರಿಯಾ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನಂದವಳೇನೆ ವರವೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಮನ ಮಂಜರಿ ರಾಜಕುಮಾರಿ ಪ್ರಿಯಾ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೋನೆ ನನ್ನವಳೇನೆ ನಿನ್ನ ಮಾತೆ ಅನುರಾಗದ ರಾಧ ಮಾಲಿಗೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತೆ ಅನುರಾಗದ ರಾಧ ಮಾಲಿಗೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಕಲ್ಯಾಣದ ಪೀಠವೇನೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಕಲ್ಯಾಣದ ಪೀಠವೇನೆ ಸಾರಂಗಕ್ಕೆ ಪ್ರಿಯರತೆ ಪ್ರಿಯಾ ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ ವರವಾದೇನೆ ವಧುವಾದೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಈ ನಿನ್ನ ನೀಲ ಜಡೆಯು ಕಾಮನ ಬಿಲ್ಲು ಈ ನಿನ್ನ ಒಡಲೆ ಹಲರಾಗದ ಕಡಲು ಈ ನಿನ್ನ ನೀಲ ಜಡೆಯು ಕಾಮನ
ವರವೋ ಆ ಪೂಜೆಯ ಫಲವೋ ನನ್ನವಳಾದೆ. ಪ್ರಿಯರತಿ, ಪ್ರಿಯಾ, ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೆಯೇ, ವಧುವಾದೆಯೇ, ಜನ್ಮದಲ್ಲೇ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಮನಮಂಜರಿ ರಾಜಕುಮಾರಿ. ಸ್ವಾಮಿ. ವರ ಪ್ರಿಯಾ, ಪ್ರಿಯೆ, ಇಂದು ನಮ್ಮ ಪುನರ್ವಿವಾಹ ಆಯಿತು. ಇಂತಹ ಸಂತೋಷ ಸಮಯದಲ್ಲಿ ನನ್ನ ಮನಸ್ಸನ್ನು ಸಂತೋಷಪಡಿಸುವೆಯಾ? ಹೌದು ಸ್ವಾಮಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಪ್ರಿಯತಮ, ಅರಿಕ್ಷಣ ನಿಮ್ಮನ್ನು ಬಿಡಲಾರೆನಲ್ಲ, ಕ್ಷಣಗಳ ದೂರ ಇರಲಾರೆನಲ್ಲ. ಅರಿಕ್ಷಣ ನಿಮ್ಮನ್ನು ಬಿಡಲಾರೆನಲ್ಲ, ಕ್ಷಣಗಳ ದೂರಾಗಿ ಇರಲಾರೆನಲ್ಲ. ನನ್ನ ಬಾಳೆಲ್ಲ ಬಂಗಾರವೀಗ, ನನ್ನ ಕನಸೆಲ್ಲ ನನ್ನ ತಾಯಿ ತಿಳಿಗ. ನನ್ನ ಬದುಕೆಲ್ಲ ಬಂಗಾರವೀಗ, ನನ್ನ ಬಾಳೆಲ್ಲ ಬಂಗಾರವೀಗ. ರೋಮಾಂಚನಾದ ಈ ಸವಿಯ ಪ್ರಿಯಾ, ಸ್ವಾಮಿ, ನಮ್ಮಿಬ್ಬರ ವಿವಾಹವು ಈ ಪ್ರಕೃತಿಯ ಸೃಷ್ಟಿಯಂತೆ ಆಗಿರುವುದರಲ್ಲಿ ಆಹಾ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಹೌದು ಸ್ವಾಮಿ. ಹೌದು ಪ್ರಿಯೆ. ನಿಜವೇ ಪ್ರಾಣೇಶ್ವರ? ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಆಹಾ, ಪ್ರಿಯಾ, ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ, ಅರಳಿಸಿ ಆದರಿಸಿ ನಕ್ಕು ನನ್ನ ಸೆಳೆದವಳೇ. ಅರಳಿಸಿ ಆದರಿಸಿ ನಕ್ಕು ನನ್ನ ಸೆಳೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಪ್ರಾಣೇಶ್ವರ, ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ, ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಚಂದಕ್ಕಿಂತ ಚಂದವೋ ನೀನೇ ತಾನೇ ಹೋ ಚೆಲುವೆ. ಹೌದೇ ಪ್ರಿಯಾ? ಚಂದಕ್ಕಿಂತ ಚಂದವೋ ನೀನೇ ತಾನೇ ಹೋ ಚೆಲುವೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಭಾವ ಭಾವ ದೇಶ ಶೃಂಗಾರ ಕಲ್ಪನೆಯೋ, ಒಲವಿನಿಂದ ಹೃದಯದ ನಿಂತ ರಾಗರತಿ ನೀನೆಯೋ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ, ಒಲವಿನಿಂದ
ಆನಂದ ಹೃದಯದ ನಿಂತ ರಾಗರತಿ ನೀನೆಯೋ ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ಬಣ್ಣಿಸಲೇ ಯಾವ ಪದಗಳಿಂದ ಚಿನ್ನ ನಾನು ನಿನ್ನ ಬಣ್ಣಿಸಲೇ ಬಣ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ ಬಣ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ ಜನ್ಮ ಜನ್ಮಕ್ಕೂ ನೀನು ನನ್ನವಳೆ ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೆ जय जय राम हरे जय जय सीता हरे जय जय राम हरे जय जय सीता हरे राम हरे सीता हरे राम हरे सीता हरे जय जय राम हरे जय जय सीता हरे दशरथ उदरद जनिಸಿದ ಶ್ರೀ ಹರೇ ದಶರಥ ಉದರद ಜನಿಸಿದ ಶ್ರೀ ಹರೇ ಲೋಕವ ಬೆಳಗಿದ ರಾಮ ಹರೇ ಲೋಕವ ಬೆಳಗಿದ ರಾಮ ಹರೇ ಜಯ ಜಯ ರಾಮ ಹರೇ ಜಯ ಜಯ ಸೀತಾ ಹರೇ ಅಹಲ್ಯಾ ಶಾಪ ವಿಮೋಚನೆಗೈದು ಬಿಗಿಲೆಗೆ ಸಾಗಿದ ರಾಮ ಹರೇ ಅಹಲ್ಯಾ ಶಾಪ ವಿಮೋಚನೆಗೈದು ಬಿಗಿಲೆಗೆ ಸಾಗಿದ ರಾಮ ಹರೇ ಸ್ವಯಂವರ ಸಭೆಯಲು ಅರಜನುವ ಮೊರೆದು ಸ್ವಯಂವರ ಸಭೆಯಲು ಅರಜನುವ ಮೊರೆದು ಸೀತೆಯ ಒಲಿಸಿದ ರಾಮ ಹರೇ ಸೀತೆಯ ಒಲಿಸಿದ ರಾಮ ಹರೇ जय जय राम हरे जय जय सीता हरे ರಾಮ ರಾಮ ಎನ್ನೊಡೆಯ ಶ್ರೀರಾಮ ರಘುವಂಶ ವೀರನಾದ ಶ್ರೀಮನ್ನಾರಾಯಣನು ಈ ಭೂಲೋಕದಲ್ಲಿ ಅವತರಿಸಿ ನಾನೆಂದು ಮೆರೆಯುತ್ತಿರುವ ದಾನವರನ್ನು ಧ್ವಂಸ ಮಾಡಿ ಸಾಧು ಸಂಚರನ್ನು ಕಾಯ್ದು ಜಗದ್ರಕ್ಷಕನಾಗಿರುವನು. ಅಷ್ಟಲ್ಲದೆ ಕಪಟನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣ ಪರಮಾತ್ಮನು ಕೌಂಡಿಕನಿಗೆ ಸಲ್ಲಬೇಕಾದ ರತಿಯನ್ನು ತನ್ನ ಮಗ ಮನ್ಮಥನಿಗೆ ತಂದು ಲಗ್ನ ಮಾಡಿರುವನು. ಕಡಿಕೋಪಿಷ್ಟನಾದ ಕೌಂಡಿಕನನ್ನು ಕೆರಳಿಸಿ ಆತನ ಮರಣವನ್ನು ಆತನೇ ತರಿಸಿಕೊಳ್ಳುವಂತೆ ಬೇರೆಬ್ಬಿಸುವನು. ಈ ನವನಾಟಕದಲ್ಲಿ ನನಗೆ ಒಂದು ಕಾರ್ಯ ಸಿಗುವಂತೆ ಕಾಣುವುದು. ಅವಕಾಶ ದೊರೆತಾಗ ಉಪಯೋಗಿಸಿಕೊಳ್ಳುವೆನು. ರಾಮಚಂದ್ರ ಮಾಂ ಪಾಹಿ ದಯಾಳು ಅಗಹರ ಪರಮ ಕೃಪಾಳು ರಾಮಚಂದ್ರ ಮಾಂ ಪಾಹಿ ದಯಾಳು ಅಗಹರ ಪರಮ ಕೃಪಾಳು ಸಕಲ ಲೋಕೋದವನೇ ಮಾಧವನೇ ಸಕಲ
ಲೋಕೋದವನೇ ಮಾಧವನೇ ಮೂಜಗದವನೇ ಮೂಜಗದವನೇ ರಾಮಚಂದ್ರ ಮಾಂ ಪಾಹಿ ದಯಾಳು ಅಗಹರ ಪರಮ ಕೃಪಾಳು. ಏನು ಇವತ್ತು ನನ್ನ ಕನಸಿನಲ್ಲಿ ರತಿ ಕಂಡಳಲ್ಲ? ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವ. ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವ. ಬಳಿಸಾರೆ ಸವಿ ನೀಡೆ ಬಳಿಸಾರೆ ಸವಿ ನೀಡೆ ಸುಮನೀಯವ. ಏನಿವತ್ತು ನನ್ನ ಕನಸಲ್ಲಿ ರತಿ ಕಂಡವಲ್ಲ? ಬಳಿಸಾರೆ ಸವಿ ನೀಡೆ ಸುಮನೀಯವ. ಶೃಂಗಾರ ಸಂಭ್ರಮವೋ ಮೋಹಕರಾಣಿ ಸುವಾಸಿನಿ ರಮಣಿ ಮೋಹಕರಾಣಿ ಸುವಾಸಿನಿ ಸುಮಧುರವಾಣಿ ಪಲ್ಲಗವಾಣಿ ರತಿ ಮೋಹಕರಾಣಿ ಸುವಾಸಿನಿ ಸುಮಧುರವಾಣಿ ಪಲ್ಲಗವಾಣಿ. ತೊರೆದೆ ನಾನೀಗ ಕವಿತೆ ಬಾ ಬೇಗ ರತಿ. ತೊರೆದೆ ನಾನೀಗ ಕವಿತೆ ಬಾ ಬೇಗ. ಶೃಂಗಾರ ಸಂಭ್ರಮವೋ ಮನಕಾನಂದ ಸಂಪದವ. ಬಳಿಸಾರೆ ಸವಿ ನೀಡೆ ಸುಮನೀಯವ. ಬಳಿಸಾರೆ ಸವಿ ನೀಡೆ ಸುಮನೀಯವ. ಶೃಂಗಾರ ಸಂಭ್ರಮವೋ ಆನಂದ ಸಂಪದವ. ಬಳಿಸಾರೆ ಸವಿ ನೀಡೆ ಸುಮನೀಯವ. ಶೃಂಗಾರ ಸಂಭ್ರಮವೋ ಸಂಭ್ರಮವೋ ಸಂಭ್ರಮವೋ. ಈ ಮಾಸದಲ್ಲಿ ಲಗ್ನಕ್ಕೆ ಶುಭ ದಿನವೆಂದು ತೋರುವುದು. ಮಂತ್ರಿಗಳೇ, ಕಮಲಾವತಿಗೆ ಹೊರಡುವಂತೆ ಸರ್ವವು ಸಿದ್ಧತೆ ಆಗಲಿ. ನಾರಾಯಣ ನಾರಾಯಣ. ಏನಿದು? ಶುಭ ಕಾರ್ಯದ ಪ್ರಥಮದಲ್ಲಿ ನಾರದರ ಆಗಮನ. ನಾರದರೇ, ಬಂದ ಸಮಾಚಾರವೇನು? ನಾನು ಬಂದ ಸಮಾಚಾರವಾಗಿರಲಿ ದಾನವೇಂದ್ರ. ಇದೇನಿದು? ನಿನ್ನ ಪಟ್ಟಣದಲ್ಲಿ ವಿಶೇಷ ಸಡಗರ ಸಂಭ್ರಮ. ಪೂಜ್ಯರೇ, ಕಮಲಾವತಿ ಪಟ್ಟಣದ ಕಮಲೇಶ ರಾಜನ ಪುತ್ರಿ ರತಿ ಎಂಬ ಕನ್ಯೇರುಳು. ನಾವು ಈ ದಿನ ಅಲ್ಲಿಗೆ ಹೊರಟು ಲಗ್ನವನ್ನು ನಿಶ್ಚಯ ಮಾಡಿಕೊಂಡು ಬರಲು ಹೊರಟಿರುವೆ. ಏನು? ರತಿಯನ್ನು ನೀನು ಲಗ್ನವಾಗುವೆಯಾ? ಏಕೆ ಪೂಜ್ಯರೇ ಹಾಗೆಂದು ಹೇಳುವಿರಿ? ಆಕೆ ನನ್ನವಳು. ಕೌಂಡ್ಲಿಕ ಭೂಪ, ಏನೆಂದು ಹೇಳಲಿ? ಆದರೆ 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 ಹೇಳುವೆಯೋ ಎಲ್ಲ ಈ ಕತ್ತಿಯಿಂದ ಹಿರಿಯಲು? ನೀ ಸ್ವಲ್ಪ ನಿಧಾನಿಸು. ತಿಳಿಸುವೆ. ಕೌಂಡ್ಲಿಕ ಭೂಪ, ಆ ದ್ವಾರಕೆಯ ಕೃಷ್ಣನನ್ನು ನೀನು ಬಲ್ಲೆ ತಾನೆ? ಬಲ್ಲೆ ದನ ಕಾಯುವ ದಾನವ ಕುಲ ವೈರಿ. ಏಕೆ? ಏನಾಯಿತು ಆ ಗೊಲ್ಲನಿಗೆ? ಆತನಿಗೆ ಏನೂ ಆಗಿಲ್ಲ. ನೀನು ಯಾವ ಕನ್ಯೆಯನ್ನು ಲಗ್ನವಾಗಬೇಕೆಂದು ಆಸೆ ಪಟ್ಟಿರುವೆಯೋ ಆ ಕನ್ಯೆಯನ್ನು ಕೃಷ್ಣನ ಮಗನಾದ ಮನ್ಮಥನೊಡನೆ ನೀನಿಲ್ಲಿಗೆ ಬಂದಾಗಲೇ ನನಗೆ ಅನುಮಾನವಿತ್ತು, ಯಾವುದೋ ಒಂದು ಕೆಟ್ಟ ಸುದ್ದಿ ಎಂದು. ನಾರಾಯಣ ನಾರಾಯಣ. ನಾನು ತಿಳಿಸುವ ಸಂಗತಿ ಎಂದರೆ ನನಗೆ ಬಂದೊದಗಿದ ತೊಂದರೆ. ನಾನಿಲ್ಲಗೆ ಬಂದಿದ್ದೇ ತಪ್ಪು. ಇದು ನನ್ನ ಹಣೆ ಬರಹ. ನಾರಾಯಣ ನಾರದರೆ ಹೋದೆಯೋ? ಹೊರಡೆ ಹೋದೆಯೋ? ಹೋಗು. ಅಂತಹ ರತಿಯ ನನ್ನ ಕೈ ಬಿಟ್ಟು ಹೋದ ಮೇಲೆ ಯಾರ ಪಾಡು ಏನಾದರೂ ನನಗೇನು? ಎಲವೇ ರತಿ,
ಕರತಿ ಮನ್ಮತೆಯ ಅರಸಿ ಎಲ್ಲಿರುವೆ ಹೊರಗೆ ಬಾರೆ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾರಾಯಣ ನಾರಾಯಣ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ. ನಾರಾಯಣ ನಾರಾಯಣ. ಲಲಿತ ಕಲಾಮಯ ಕೈಲಾಸವಾಸ ನಾರಾಯಣ ನಾರಾಯಣ. ಲಲಿತ ಕಲಾಮಯ ಕೈಲಾಸವಾಸ ಶಂಕರ ಕಾಯೋ ಶ್ರೀ ವಿರೂಪಾಕ್ಷ. ಶಂಕರ ಕಾಯೋ ಶ್ರೀ ವಿರೂಪಾಕ್ಷ. ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ. ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾರಾಯಣ ನಾರಾಯಣ. ಪ್ರಣವ ಸ್ವರೂಪನೇ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ. ನಾಗರಾಜ ಪ್ರಿಯ ಮೋಡಿಯ ನಾದ ಬೇಡಿದವರ ಕೊಡು ದಯಾಳುವಾದ. ಬೇಡಿದವರ ಕೊಡು ದಯಾಳುವಾದ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವ ನೃತ್ಯದಿ ಜಗವ ತಲ್ಲಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ. ನಾರಾಯಣ ನಾರಾಯಣ. ರತಿಯು ತನ್ನ ಕೈ ಸೇರಲಿಲ್ಲ ಎಂದು ವಿಚಾರವನ್ನು ತಿಳಿದು ಕೌಂಡ್ಲಿಕನು ಕೆರಳಿದ ಸಿಂಹದಂತೆ ಗರ್ಜಿಸುತ್ತಾ ಕಮಲಾವತಿ ಕಡೆಗೆ ಹೋಗುತ್ತಿರುವನು. ಇನ್ನು ಆ ಕಮಲಾವತಿಯಲ್ಲಿ ಏನೇನಾಗುವುದೋ ಕಾದು ನೋಡಿ ಸಂತೋಷ ಪಡುವೆನು. ನಾರಾಯಣ ನಾರಾಯಣ. ಏನೇನವೋ ಕಪಟಿ ಕಮಲೇಶ, ಎಲ್ಲಿರುವೆಯೋ ವಿವೇಕೆ, ಹೊರಗೆ ಬಾರೋ. ಯಾರದು? ಓ ಕ್ಷಮವೇ ಕೌಂಟ್ಲಿಕ, ಬಾ ಕುಳಿತುಕೋ. ನಿನ್ನ ಮರ್ಯಾದೆ ಯಾರಿಗೆ ಬೇಕೋ ನಯವಂಚಕ. ಮೊದಲು ರತಿಯನ್ನು ನನ್ನ ಸಂಗಡ ಕಳಿಸಿಕೊಟ್ಟರೆ ಸರಿವಾಯಿತು, ಇಲ್ಲವಾದರೆ ನಿನ್ನ ಸೇರಿ ಬಿಡುವೆನು. ಕ್ಷಮಿಸು ಕೌಂಟ್ಲಿಕ, ಕೆಲವು ಕಾರಣಗಳಿಂದ ಕೃಷ್ಣನ ಮಗನೊಡನೆ ರತಿಯ ಲಗ್ನವು ಮುಗಿದೇ ಹೋಯಿತು. ಏನಾದವೋ ನೀಚ, ನನ್ನ ಮುಂದೆ ಆ ಗೊಲ್ಲನ ಹೆಸರನ್ನು ನಿನ್ನ ನಾಲಿಗೆಯನ್ನು ಕತ್ತರಿಸಿ ಬಿಡುವೆನು. ಎಲವೋ ದಾನವ, ನಾಲಿಗೆ ಲಯ ತಪ್ಪುತ್ತಿದೆ, ಎಚ್ಚರ. ಏನೋ ಸೋದರಳಿಯ ಎಂದು ಗೌರವಿಸಿದರೆ ಮಿತಿ ಮೀರಿ ನುಡಿಯುತ್ತಿರುವೆಯ ದುರಂಕಾರಿ. ಬಂಧು ಬಾಂಧವರೆಂಬ ಅಭಿಮಾನವಿಡದೆ ಕೊನೆಗೂ ನಿನ್ನ ರಾಕ್ಷಸ ಬುದ್ಧಿಯನ್ನು ತೋರಿಸಿದೆಯಾ? ಇನ್ನು ಯುದ್ಧಕ್ಕೆ ನಿಲ್ಲು. ಸಿದ್ಧನಾಗು ಯುದ್ಧಕ್ಕೆ. ನೀನ್ಯಾರಗನ ಬಂಧುವು ನನಗೆ ದ್ರೋಹ, ನೀನ್ಯಾರಗನ ಬಂಧುವು ನನಗೆ ದ್ರೋಹ. ಆ ಮುಕುಂದನ ಗೆಳತನ ಬಯಸಿ ಸೋದರ ಬಂಧವ ಮರಣವನೇ ಎಲ್ಲ ನೀಚ. ಆ ಮುಕುಂದನ ಗೆಳತನ ಬಯಸಿ ಸೋದರ ಬಂಧವ ಮರಣವನೇ. ನೀನ್ಯಾರಗನ ಬಂಧುವು ನನಗೆ ದ್ರೋಹ. ದಾನವನ್ನೇ ಬಂಧುಗಳು ದಯವನ್ನು ತರದು ಮೆರೆಯದಿರು. ದಾನವನ್ನೇ ಬಂಧುಗಳು ದಯವನ್ನು ತರದು ಮೆರೆಯದಿರು. ಹರನಿಪ್ಪುವುದಲ್ಲವ ಸುರಗಿ ಹಿಂತಿರುಗಿ ಕೊಲ್ಲುವೆನು. ಹರನಿಪ್ಪುವುದಲ್ಲವ ಸುರಗಿ ಹಿಂತಿರುಗಿ ಕೊಲ್ಲುವೆನು. ನೀನ್ಯಾರಗನ ಬಂಧುವು ನನಗೆ ದ್ರೋಹ, ನೀನ್ಯಾರಗನ ಬಂಧುವು ನನಗೆ ದ್ರೋಹ. ಮತ್ತೊಮ್ಮೆ
ಶಬ್ದ ನುಡಿವೆ ಕುತ್ತಿಗೆಯ ಕತ್ತರಿಸಿ ಬಿಡುವನು. ನೀಚ ಮತ್ತೊಮ್ಮೆ ಯೋ ಶಬ್ದ ನುಡಿವೆ ಕುತ್ತಿಗೆಯ ಕತ್ತರಿಸಿ ಬಿಡುವನು. ನೀನ್ಯಾವದನ್ನ ಬಂಧುವು ನನಗೆ ದ್ರೋಹಿ. ನೀನೊಬ್ಬನ ವೀರನೆಂದು ಕೊಪ್ಪಿನಿಂದ ಒಪ್ಪಿ ಮೆರೆಯುವೆಯ ಎಲ್ಲವೋ ಕಪಟಿ ಗಣೇಶ. ನೀನೊಬ್ಬನ ವೀರನೆಂದು ಕೊಪ್ಪಿನಿಂದ ಒಪ್ಪಿ ಮೆರೆಯುವೆಯ ದಾನವನೇ ಬಂಧುಗಳ ದಯವನ್ನು ತೊರೆದು ಮೆರೆಯದಿರು. ಮತ್ತೊಮ್ಮೆ ಯೋ ಶಬ್ದ ನುಡಿವೆ ಕುತ್ತಿಗೆಯ ಕತ್ತರಿಸಿ ಬಿಡುವನು. ಮತ್ತೊಮ್ಮೆ ಯೋ ಶಬ್ದ ನುಡಿವೆಯ ಕುತ್ತಿಗೆ ಕತ್ತರಿಸಿ ಬಿಡುವನು. ನೀನ್ಯಾರದನ್ನ ಬಂಧುವು ನನಗೆ ದ್ರೋಹಿ. ನೀನ್ಯಾರದನ್ನ ಬಂಧುವು ನನಗೆ ದ್ರೋಹಿ. ಸಿದ್ಧನಾಗುವುದಕ್ಕೆ ಓಡಿ ಹೋದ, ಓಡಿ ಹೋದ, ಓಡಿ ಹೋದ. ಕಮಲೇಶನು ಯುದ್ಧದಲ್ಲಿ ಸೋತು ಓಡಿ ಹೋದ. ಇನ್ನು ಅವನು ಬರುವನು. ಯಾವನು ಬರುವನು? ನಾನು ನೋಡುವೆನು, ನಾನು ನೋಡುವೆನು. ಎಲ್ಲವೇ ರತಿ ಕರತಿ ಮನ್ಮತಿ ಹರತಿ ಹೊರಗೆ ಬಾರೆ. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ನನ್ನ ಮನಸ್ಸಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದೂ ಬಂದಿತ. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ಸುರಗೊಂಬೆ ನಿನ್ನ ಸವಿ ಮಾತೆ ಕಣ್ಣ ಆ ಮಾತಿಗೆ ಮನಸೋತೆ. ಸುರಗೊಂಬೆ ನಿನ್ನ ಸವಿ ಮಾತೆ ಕಣ್ಣ ಆ ಮಾತಿಗೆ ಮನಸೋತೆ. ಒಳ್ಳೆಯನದೆ ನಾ ಬರುವೆನಲ್ಲ ನಗಿಂದೆ ಶುಭವೇಳೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಕನಸುಗಳ ಅರಳಿದ ಸುಮಮಾಲೆ. ಯೌವನದ ಕನಸುಗಳ ಅರಳಿದ ಸುಮಮಾಲೆ. ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಮಾಲೆ. ನನ್ನೊಲವಿನ ಓ ಮಾಲೆ. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ಸುರಗೊಂಬೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಆ ಮಾತಿಗೆ ಮನಸೋತೆ. ನಿನ್ನೊಲದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಒಳ್ಳೆಯನದೆ ನಾ ಬರುವೆ ನಲ್ಲೆ ನಮಗಿಂದು ಶುಭ ವೇಳೆ. ಯೌವನದ ಕನಸುಗಳ ಅರಳಿದ ಸುಮಮಾಲೆ. ಯೌವನದ ಕನಸುಗಳ ಎಸೆಗೆದ ರಾಗವೆನು. ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಕವಿತೆಯು. ನನ್ನೊಲವಿನ ಕವಿತೆಯು. ಅನುರಾಗದೇವಿಗೆ ಈ ಮನ್ಮಥನ ಸ್ವಾಗತ. ಅನುರಾಗದೇವಿಗೆ
ಪ್ರಿಯೆ, ಪ್ರಿಯ ಸ್ವಾಮಿ, ನಿಮ್ಮನ್ನು ಪಡೆದ ನಾನೇ ಭಾಗ್ಯಶಾಲಿ. ಪ್ರಿಯೆ, ಅಲ್ಲಿ ನೋಡು, ಆ ಗಿಳಿ ಕೋಗಿಲೆಗಳು ಎಷ್ಟೊಂದು ಸಂತೋಷದಿಂದ ಕಾಲ ಕಳೆಯುತ್ತಿವೆ. ನಾವು ಕೂಡ ಅದೇ ರೀತಿ ಸಂತೋಷವನ್ನು ಕಳೆಯೋಣ. ನಿಮ್ಮ ಇಚ್ಛೆಯಂತೆ ಆಗಲಿ ಸ್ವಾಮಿ. ಹುಣ್ಣಿಮೆ ಚಂದಿರ ನೀನು, ತಂಗಾಳಿಯು ನೀನು. ಪ್ರಿಯ ಹುಣ್ಣಿಮೆ ಚಂದಿರ ನೀನು, ತಂಗಾಳಿಯು ನೀನು. ಹುಣ್ಣಿಮೆ ಚಂದಿರ ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನೋ, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನೋ, ಹುಣ್ಣಿಮೆ ಚಂದಿರ ನೀನು. ತಂಗಾಳಿಯು ನೀನು. ಪ್ರಾಣೇಶ್ವರಿ, ಪ್ರಿಯತಮ, ಪ್ರಿಯತಮೆ. ಓ ಸುಂದರಿ ನೀಲಾಂಬರಿ, ಆಡು ಗರಿಗೆದರಿ, ನಲಿದಾಡು ಮಯೂರಿ. ಓ ಸುಂದರಿ ನೀಲಾಂಬರಿ, ಆಡು ಗರಿಗೆದರಿ, ನಲಿದಾಡು ಮಯೂರಿ. ನೀನಗುದಿಯ ಕ್ಷೇಮಾಮೃತ ಸವಿದಂತೆ ನನಗೆಂದು, ನೀನಗುದಿಯ ಕ್ಷೇಮಾಮೃತ ಸವಿದಂತೆ ನನಗೆಂದು. ತಂಗಾಳಿಯು ನೀನು, ತಂಗಾಳಿಯು ನೀನು, ತಂಗಾಳಿಯು ನೀನು. ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಬೇಕೋ, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರಬೇಕೋ, ಹುಣ್ಣಿಮೆ ಚಂದಿರ ನೀನು. ನಾರಾಯಣ ನಾರಾಯಣ. ನವದಂಪತಿಯರೇ, ಋತಿಮನ್ಮತರೇ, ನಾರದರೇ, ನಾರದರಿಗೆ ನಮಸ್ಕಾರ. ನಮಸ್ಕರಿಸಲು ನಿಮಗೆ ಮಂಗಳವಾಗಲಿ. ಪೂಜ್ಯರೇ, ಇಲ್ಲಿಗೆ ಬರಲು ಕಾರಣವೇನು? ಓ, ನಾನಿಲ್ಲಿಗೆ ಬರಲು ಕಾರಣವಿದೆ. ಅಲ್ಲಿ ಕಮಲಾವತಿಯಲ್ಲಿ ನಿನ್ನ ಮಾವನಾದ ಕಮಲೇಶನನ್ನು ಎದುರಿಸಿ ಬೆದರಿಸಿ ಯುದ್ಧ ಮಾಡುತ್ತಿರುವನು. ಆದರೆ ನೀವಿಲ್ಲಿ ರತಿಯೊಡನೆ ಸರಸ ಸಲ್ಲಾಪವಾಡುತ್ತಿರುವೆಯಾ? ಅದಕ್ಕೆ ಕಾರಣವೇನು ಪೂಜ್ಯರೇ? ಅದಕ್ಕೆ ಕಾರಣವೇನೆಂದರೆ ರತಿಯನ್ನು ಕೌಂಡ್ಲಿಕನು ಲಗ್ನವಾಗಬೇಕೆಂದಿತ್ತು. ಆದರೆ ಈ ರತಿಯು ನಿನ್ನನ್ನು ಲಗ್ನವಾದಳು. ಓಹೋ, ಆಗೋ, ಅವನಿಗೆ ಈಗಲೇ ತಕ್ಕ ಶಿಕ್ಷೆಯನ್ನು ಮಾಡಿಬಿಡುವೆನು. ನಾರಾಯಣ ನಾರಾಯಣ. ಶೇಷತಲ್ಪಶಯನ ಶೇಷತಲ್ಪಶಯನ ಶ್ರೀರಮಣ ನೀಲಮೇ ಗಗನ ಶ್ಯಾಮಲವದನ ನೀಲಮೇ ಗಗನ ಶ್ಯಾಮಲವದನ ಶೇಷತಲ್ಪಶಯನ. ನಾರಾಯಣ ಕರುಣಾಮರಣ ಕಮಲಾರಮಣ ಕರುಣಾಭರಣ ಕಮಲಾರಮಣ ಶ್ರೀವರ ನಿನ್ನಯ ಧ್ಯಾನ ಪಾವನ. ನಾರಾಯಣ ನಾರಾಯಣ ಶ್ರೀವರ ನಿನ್ನಯ ಧ್ಯಾನ ಪಾವನ. ಗರುಡ ಗಮನ ತವ ಚರಣ ಕಮಲವ ನಿತ್ಯ ಭಜಿಸುವರ ಧನ್ಯ ಜೀವನ.
ನಾರಾಯಣ ನಾರಾಯಣ. ಗರುಡ ಗಮನ ತವ ಚರಣ ಕಮಲವ ನಿತ್ಯ ಬಲಿಸುವರ ಧನ್ಯ ಜೀವನ ಶೇಷ ತಲ್ಪ ಶಯನ ಈ ರಮಣ ನೀಲಮೇಘ ಗಗನ ಶ್ಯಾಮಲ ವದನ ಶೇಷ ತಲ್ಪ ಶಯನ ಶೇಷ ತಲ್ಪ ಶಯನ ಶೇಷ ತಲ್ಪ ಶಯನ. ನಾರಾಯಣ ನಾರಾಯಣ. ಅಬ್ಬಾ, ಮನ್ಮಥನಿಗೆ ವಿಚಾರವನ್ನು ತಿಳಿಸಿ ಕೌಂಡ್ಲಿಕನ ಮೇಲೆ ಯುದ್ಧಕ್ಕೆ ಕಳಿಸಿದಾಯಿತು. ಮುಂದೇನಾಗುವುದೋ ಕಾದು ನೋಡುವೆ. ನಾರಾಯಣ ನಾರಾಯಣ. ಎಲ್ಲಿರುವೆ? ನನ್ನ ಮಾವ ಕಮಲೇಶನನ್ನು ಯುದ್ಧದಲ್ಲಿ ಸೋಲಿಸಿದೆಯ ಮದಂದ? ಯೋರವನು ಓಹೋ ಬಡ ಬಾಲಕ, ಬರದಿ ನಿನ್ನ ಶಿರವ ಕಡಿಮೆ ಹೇಳಿ ಭ್ರಷ್ಟ ಹುಡುಗನೇ, ಬರದಿ ನಿನ್ನ ಶಿರವ ಕಡಿಮೆ ಹೇಳಿ ಭ್ರಷ್ಟ ಹುಡುಗನೇ, ಹೇಳಿ ಭ್ರಷ್ಟ ಹುಡುಗನೇ, ಹೇಳಿ ಭ್ರಷ್ಟ ಹುಡುಗನೇ. ಮನೆಯ ಎದೆಗೆ ಒಂದು ಮದವ ಮುರಿದ ಏ ಕ್ಷಣ, ಮದವ ಮುರಿದ ಏ ಕ್ಷಣ, ಮದವ ಮುರಿದ ಏ ಕ್ಷಣ. ಮುಲ್ಲ ನಿನ್ನ ಹಳ್ಳ ಮುರಿಯುವ ಸಿಗಿವೆ ಬಗೆವ ಈ ಕ್ಷಣ, ಸಿಗಿಯ ಬಗೆವ ಈ ಕ್ಷಣ, ಸಿಗಿಯ ಬಗೆವ ಈ ಕ್ಷಣ. ಅದ ಮನೆಯ ಎದೆಗೆ ಒಂದು ಮದವ ನಿನ್ನ ಎಲೇಲವೋ ಬಡ ಬಾಲಕ, ನೀನು ಬಂದೆಯೋ ಸೋಲಿನ ಸಲುವಾಗಿ ಬಂದ ದಾರಿ ಹಿಡಿದು ದೂರ ನಡೆ, ನಿನ್ನಿಂದೇನಾಗದು. ಮೊದಲು ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗು ಯುದ್ಧಕ್ಕೆ. ಎಲೇಲವೋ ಪಾಪಿ, ಸೋತ ಹೋಗು ಹೋಗು, ಅದೋ ಅವನು ಬರುವನು ನಾನು ನೋಡುವನು, ನೋಡುವೆನು. ಬಾರಲಿ ಬಾರಲಿ.